ಆದರೆ ಒಂದು ಮಾತು, ಈಗ ನೀನು ಯಾರನ್ನು ನಂಬಿ ನಮಗೆ ಶಿಕ್ಷೆ ಕೊಡಿಸಿದೆಯೋ ನಾಳೆ ಅವರಿಂದಲೇ ನಿನಗೆ ಶಿಕ್ಷೆ ಅನುಭವಿಸಿ ನಮ್ಮನ್ನು ಹುಡುಕಿಕೊಂಡು ಬರುವ ಕಾಲ ಇಂದೆಲ್ಲ ನಾಳೆ ಬಂದೇ ಬರುತ್ತದೆ. ಜ್ಞಾಪಕದಲ್ಲಿರಲಿ ಸಗರ, ಜ್ಞಾಪಕದಲ್ಲಿರಲಿ. ಮುಂದಿನ ಭವಿಷ್ಯ ಯಾರಿಗೆ ಬೇಕು? ಇನ್ಸ್ಪೆಕ್ಟರ್, ಏನ್ ನೋಡ್ತಾ ನಿಂತಿದ್ದೀರಿ? ಇವರನ್ನು ಬಂಧಿಸಿ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ ಅಣ್ಣ? ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ನ್ಯಾಯ. ಬಡವನು ನ್ಯಾಯವ ಕೇಳುವುದೇ ನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ ಅಣ್ಣ? ಎಲ್ಲಿದೆಯೋ ನ್ಯಾಯ? ಕೇಳುವುದೇ ನ್ಯಾಯ. ಸ್ವಾಧೀನಪಡಿಸಲು ನ್ಯಾಯ ಆಧಾರವಿದೆ. ನ್ಯಾಯ ಎಲ್ಲಿ ಉಳಿದಿದೆ? ನ್ಯಾಯ ಸಿಗುವುದು ಎಲ್ಲಿ ಸರ್? ಒಂದೇ ರಕ್ತ ಹಂಚಿಕೊಂಡ ತಮ್ಮನೇ ಆಸ್ತಿ ಆಶೆಗಾಗಿ ಹೆಂಡತಿಯ ಗುಲಾಮನಾಗಿ ಸತ್ಯವಂತರಿಗೆ ದಾರಿ ತೋರಿಸಿದ ಮೇಲೆ ಇನ್ನೆಲ್ಲಿ ಉಳಿದಿದೆ ಸರ್ ನ್ಯಾಯ? ಸರ್, ಮಾಡಿಕೊಂಡ ಹೆಂಡತಿ ಹೊರ ಹುಟ್ಟಿದ ಅಕ್ಕ ತಂಗಿಯರನ್ನು ದೊಡ್ಡವರು ಮಂಚಕ್ಕೆ ಹಾಕಿ ಕಾಲು ತೊಟ್ಟವನು ಗಾಂಧಿವಾದಿ. ಸರ್, ಸರ್ಕಾರ ಅಧಿಕಾರಿಗಳು ಹಣ ಕೊಡುವ ಸೂರ್ಯನ ಕೈವಶವಾಗಿರುವಾಗ ಇನ್ನು ಭದ್ರತೆ ನ್ಯಾಯ ಕೇಳಲು ಹೋದರೆ ನಾಳೆ ಬಾ ಎಂದು ಹೇಳುವರೆ ತುಂಬಿಕೊಂಡಿರುವಾಗ ಇನ್ನು ಸತ್ಯವಂತರಿಗೆ ನ್ಯಾಯ ಸಿಗುವುದು ಎಲ್ಲಿ ಸರ್? ಸರ್, ನ್ಯಾಯವಂತರಿಗೆ ನ್ಯಾಯ ಸಿಗುವುದು ಕತ್ತಲಲ್ಲಿ ಸೂರ್ಯನ ಹುಡುಕುವುದು. ಎರಡು ಒಂದೇ ಸರ್, ಎರಡು ಒಂದೇ. ಮೈಲಾರಿ, ತಾಳಬೇಕು. ತಾಳಿದವನು ಬಾಳುವವನು. ಮನುಷ್ಯರಲ್ಲಿಲ್ಲದ ಮನುಷ್ಯತ್ವವನ್ನು ಗಾಳಿ ನೀರು ಮರಗಿಡಗಳಾದರೂ ಕೇಳಬೇಕು. ಸರ್, ಗಾಳಿ ದುರ್ಗಂಧವಾಗಿದೆ, ನೀರು ಕಲ್ಮಶವಾಗಿದೆ, ಮರ ಕಡಿದು ನಾಶವಾಗಿದೆ. ಇನ್ನು ನಮ್ಮಂತವರು ಸತ್ಯ ಕೇಳಿದರೆ ಸತ್ತ ಮೇಲೆ ಆ ಶಿವನ ಹತ್ತಿರ ಕೇಳುವುದು ಸರ್, ಸತ್ತ ಮೇಲೆ ಆ ಶಿವನ ಹತ್ತಿರ ಕೇಳುವುದು. ಮೈಲಾರಿ, ಸತ್ಯ ನ್ಯಾಯ ನೀತಿ ಧರ್ಮಗಳು ಇಲ್ಲ. ಸತ್ಯ ನ್ಯಾಯ ನೀತಿ ಧರ್ಮ ಪದಗಳು ಅಮರ ಜ್ಯೋತಿ ಇದ್ದಂತೆ. ಸರ್, ಸತ್ಯ ಸತ್ಯ ಎಂದು ಸತ್ಯ ಹರಿಚಂದ್ರ ರುದ್ರ ಭೂಮಿಯನ್ನು ಕಾಯ್ದ. ಧರ್ಮ ಧರ್ಮ ಎಂದು ಪಾಂಡವರು ವನವಾಸ ಮಾಡಿದರು. ಇದು ಇಡೀ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟ, ಪ್ರಜಾಜನತೆಗೆ ನ್ಯಾಯ ತೊರಗಿಸಿಕೊಟ್ಟ ಪುಣ್ಯಾತ್ಮನಿಗೆ ನಮ್ಮ ಮನೆ ಗುಂಡಿಟ್ಟು ಕೊಲ್ಲಲವೇ? ಇನ್ನು ಇಡೀ ಶರೀರವೇ ತಮ್ಮನ ಶ್ರೇಯಸ್ಸಿಗಾಗಿ ತುಳಿದ ಹೃದಯಕ್ಕೆ ಮೋಸ ಎಂಬ ಸೂರ್ಯ ಎಂದಿರುವಾಗ ಸರ್, ಅದು ಹೇಗೆ ಸತ್ಯ ಧರ್ಮ ಅಮರವಾಗಿರುತ್ತದೆ ಸರ್? ನಡೀರಿ ಸರ್, ನಡೀರಿ. ನಮ್ಮ ಹಣೆಯಲ್ಲಿ ಬರೆದ ಬ್ರಹ್ಮ ಲಿಪಿನ ಇತ್ತು. APC ಕರೆದುಕೊಂಡು ಬಂದು ಸ್ಟೇಷನ್ಗೆ. ಒಬ್ಬರನ್ನೊಬ್ಬರು ದೋಚಿದರೆ ಅವುಗಳು ಮಾಡಿಲ್ಲ ಅಂತ ಎಷ್ಟು ಪರಿ ಪರಿಯಿಂದ ಕೇಳಿಕೊಂಡು ನನಗೆ ಕೈಗೆ ಬರ್ತಾ ಇಲ್ವಲ್ಲ. ಅನ್ಯಾಯವಾಗಿ ನಮ್ಮನ್ನ ಅರೆಸ್ಟ್ ಮಾಡಿಸ್ಬಿಟ್ಟಿ ಅಲ್ಲಪ್ಪ. ಇದು ನಿನಗೆ ನ್ಯಾಯವೇನು ಹೇಳಪ್ಪ? ಅತ್ತಿಗೆ ಬಾಯಿ ಮುಚ್ಚು. ಇನ್ನೊಂದು ಸಲ ನಿನ್ನ ಹೊಲಸು ನಾಲಿಗೆ ನನ್ನ ಅತ್ತಿಗೆ ಅಂತ ಕರಿಬೇಡ. ಈ ನಿಮ್ಮ ಅಣ್ಣಂದಿನ ಶಾಪ ನನಗೆ ತಟ್ಟಲೆ ಇಡಲಾರದು. ಇಲ್ಲ, ಅವನಿನ್ನೂ ಸಣ್ಣವನು. ಯಾರೋ ದುಷ್ಟ ಮಾತ್ರ ನಂಬಿ ನಮಗೆ ಈ ರೀತಿ ಅನ್ಯಾಯ ಮಾಡುತ್ತಿದ್ದಾನೆ. ಮುಂದೆ ಅವನಿಂದಲೇ ಪಶ್ಚಾತ್ತಾಪ ಪಡುವ ಕಾಲ ಬಹಳ ದೂರ ಇಲ್ಲ. ಬಾಸಿಲ ಹೋಗೋಣ. ಇಲ್ಲಿಗೆ ಮುಗಿಯಿತು ಈ ಮನೆಯ ಋಣದ ಭಾರ. ಬಾಸಿಲ ಹೋಗೋಣ. ಪ್ರಪಂಚ ದೊಡ್ಡದಾಗಿದೆ, ಎಲ್ಲಾದರೂ ಜೀವಂತರೇನು. ಬಾಸಿಲ ಹೋಗೋಣ. ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು, ಕೊಲೆಯನ್ನೇ ಮಾಡಿದರೇನು, ಅನ್ಯಾಯ ಮಾಡಿದರೇನು, ಹಾಯಾಗಿ ಬಾಳೋಕೆ ಹಾದಿ ಉಂಟು. ಬನ್ನಿ ರಾಜ, ಮೊನ್ನೆ ನಿಮ್ಮ ಅಣ್ಣ ಪಾತ್ರೆ ಹೋದ, ಇವತ್ತಿವೆರಡು ಪೀಳಿಗೆಗಳು ಹೊರಟೋದು. ಇವತ್ತಿಂದ ಈ ಎಲ್ಲ ಆಸ್ತಿಗೆ ಹೌದು ಸ್ವೀಟಿ, ಇನ್ನು ನಾವು ಯಾರ ಅಪ್ಪಣೆ ಕಾಯ್ದೆ
ಬೇಕಾಗಿಲ್ಲ ಬಾ ಇಬ್ಬರ ಜಾಲಿಯಾಗಿ ಡ್ರಿಂಕ್ಸ ಒಳಗ್ ಬಂದು ಗ್ಲಾಸಿಗೆ ಹಾಕಿ ಉಪ್ಪಿನಕಾಯಿ ತರ್ತೀನಿ. ಸರೋಜ ಉಪ್ಪಿನಕಾಯಿಗಿಂತ ನೀನು ರುಚಿಯಾಗಿರುವಾಗ ಬೇಗ ಇಬ್ಬರು ಕೂಡಿ ಹಿಗ್ಗಿನಿಂದ ಕುಣಿಯೋಣ ಮಾಡಿ. ಬಾನಂದವಲ್ಲವೇ ನರಕನ್ನು ಕತ್ತ ಜಾಣೆ ನಿನ್ನಗಾಗಿ ಕಡಿವೆ ಬಾನನ್ನ ಹೃದಯದ ರಾಣಿ. ಎಷ್ಟು ಮಂದಿ ಗೆಳತನ ಮಾಡಿ ಖರೆ ಅಲ್ಲ ಅಲ್ಲಿ ಮುಂದ ಎಷ್ಟ ಇದ್ರು ನಿನ್ನ ಅಂತಕ್ ನಾನ ಅಲ್ಲನ ಸರ್ದಾರ. ಅಯ್ಯಯ್ಯ ನನ್ನ ಸರದಾರ ಸೀರ್ಯಾರ ಸುರ ಅಲ್ಲ ನೀ ಹೇಳೋದನ್ನ ನಾನು ಕೇಳಬೇಕು ಅಂತೀನಿ. ಆದ್ರೇನ್ ಮಾಡುದು ಆಗಲ್ಲ. ಹೆಣ್ಣು ಅಂದ್ರೆ ನಿಮ್ಮ ದೃಷ್ಟಿ ಮಾಡಿ ಹಣ್ಣ ತಿಳ್ಕೊಂಡ್ರು ಗಂಡಸೂರಲ್ಲ. ಹೌದು ಮತ್ತ ಇಷ್ಟು ದಿನ ನಿನ್ನ ಪ್ರೀತಿ ಮಾಡ್ತೀನಿ ನಿನ್ನ ಲಗ್ನ ಮಾಡ್ಕೊಂತೀನಿ ಅಂತ ಹೇಳಿ ನನ್ನ ತಲೆ ನುಣ್ಣಗ ಬೋಳ್ಸಿದೆವ ಅದಕ್ಕ ಕೇಳಕತ್ತೀನಿ ಇವತ್ತು. ನಾ ಎಲ್ಲ ನೀವ್ ಖರೆ ಐತಿ ನಮ್ಮ ಅಪ್ಪಿದ್ಕ ಅಡ್ಡುಗೋಡೆಗನ ಅಡ್ಡುಗೋಡೆ ನೀವು ನಮ್ಮಲ್ಲಿ ಆ ಅಡ್ಡುಗೋಡಿ ಬಾಂಬಿಟ್ಟು ಹೆಂಗ್ ಕೆಡುತ್ತೀನಿ ನೋಡಿ ಅಂತ ನೀ ಕೆಡೋದು ನೋಡ್ಕೊಂತ ಕುಂದ್ರದ್ರಾಗ ನಮ್ಗೆಲ್ಲ ಹತ್ತಿ ಬಿದ್ಕೊಂಡ್ ಹಾಳಾಗಿರ್ತೈತಿ. ಮಲ್ಲಿ ತಡ್ಕೋಬೇಕು ತಡ್ಕೊಂಡಷ್ಟು ಬಾಳ್ತೈತಿ. ಯಾಕಂತ ತಡ್ಕೊಳ್ಳೋದು ಮಾರಾಯ ಮಳಿ ಆದಾಗ ಭೂಮಿಗೆ ಬೀಜ ಹಾಕ್ಬೇಕಂದ್ರ ಫಲ ಕೊಡ್ತೈತಿ. ಹಂಗ ವಯಸ್ಸಿಗೆ ಬಂದ ಹೆಣ್ಮಕ್ಳಿಗೆ ಮದ್ವೆ ಮಾಡ್ಬೇಕು ಇಲ್ಲ ಅಂತ ಏನೇನು ಕೆಲಸ ಆಗತ್ತ ನೋಡು. ನನಗೂ ಈಗ ನಿಮ್ಮಂತ ಗಂಡಸರು ನೋಡಿದ್ಕೊಳ್ಳ ಮೈಯಾಗ ಹಂಗೆ ಹಂಗ್ಯಾಕಾಗತ್ ಗೊತ್ತ ನಮ್ದು ಯಾಕಾಗತ್ತ ಒಳಗಿನ ಆತ್ಮ ನಾನು ವಯಸ್ಸಿಗೆ ಬಂದೀನಿ ನಾವು ವಯಸ್ಸಿಗೆ ಬಂದೀನಿ ಅಂತಂದು ವಿವೇಕದ ಗಂಟೆ ಬಾರ್ಸಕತ್ತೈತಿ. ಎಲ್ಲಿಗೆ ವಯಸ್ಸನ್ನೋದು ಬಾಳ ಮಂಗ್ಯನ ಕೈಯಾಗ ಮಾಣಿಕ್ಯ ಕೊಟ್ರೆ ಹೆಂಗಾಗತ್ತ ಹಂಗಾಗತ್ತ. ಯಾವ್ದೋ ಒಂದು ನೆರಳಿದ್ದ ಗಿಡ ನೋಡಿ ಅಲ್ಲ ಮಲ್ಲಿ ಗಿಡ ಯಾವ್ದಕ್ಕೆ ತಪ್ಕೊಂಡ್ ನಿಂತಾಕ ನಾ ಏನ್ ಹೇಳ್ತೀನಿ ಅಷ್ಟೇ ಕೇಳ ನಿನ್ನ ಮಲ್ಲಿ ನೀನು ಊಟಕ್ಕೆ ನಿಂತಿ ಅಂದ್ರ ನಮ್ಮ ಡ್ಯೂಟಿ ಬಾಳ ಅದಕ್ಕೆ ಹೈದರಾಬಾದ್ ಆಗೈತಿ. ನಾ ಇನ್ನು ಬರ್ಲೆ ಇವತ್ತು ಒಂದೇ ಒಂದು ದಿನ ನನ್ನ ಸಲುವಾಗಿ ನಿನ್ನ ಡ್ಯೂಟಿಗೆ ಪೂರ್ಣ ವಿರಾಮ ಹಾಕೋ ಮಾವ. ಮಾಮ ಎಷ್ಟು ಚಂದ ಕೂಗಿದಿಲ್ಲ ನನ್ನ ಹೌದು ನನ್ನ ಮೈಸೂರು ಜಾಣ. ಶುರು ಮಾಡು ಪ್ರೇಮ ಗಾಯನ ಯಾರು ಬೇಡ ವಿಷಯ ಹಾಗೆ ಬಿಡ್ಲ ಏನ ಇದು ಹಿಂಗ್ಯಾಕ ಹುಡುಗಿ ನನ್ನ ನೋಡ ಪೀಸಿ ಬೆಳಗಿ ಹಿಂಗ್ಯಾಕ ಹುಡುಗಿ ಕೊಂಡ ನಿನ್ನ ಮನಸಂತ
ಕಣ್ಣು ತವರ ಕಟ್ಟೆ ಮಗಲ ನಾನು ಮುಂದೆ ಇಲ್ಲೇ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಬಂದಾರ್ರಿ ಇಲ್ಲಿ ಪೊಲೀಸ್ ಮುಂದೆ ಚಕ್ಕದೋಣಿ ಆಟ ಆಡ್ಬೋದ್ರಿಂದ ಎತ್ತಿದ್ದು ತಳ ಇಳಿದ್ರಿ ಇಲ್ಲ ಅಂದ್ರೆ ಮುಂದಿನ ಕೆಲಸ ಬಾಳ ಬೇಡವಾಗತ್ತ ಲೇ ಪಿತನಾಸಿ ಈಗ ನನ್ನ ಮಗಳು ನಾನು ಬಾಗಿದ್ದೀನಿ ಬಡಿತೀನಿ ಅದಕ್ಕೆ ನೀ ಅಲ್ಲೇ ಪಿತನಾಸಿ ಮಾತಾಡ ಎಷ್ಟು ದಿನ ಆಕಿ ನಿಮ್ಮ ಮಗಳಾಗಿದ್ದು ಇವತ್ತಿನಿಂದ ನಮ್ಮ ಆಕಿ ಅಂದ್ರ ಅಂದ್ರೆ ಅಜ್ಜಾತನ ಹೆಂಗ ಬಾಯ್ತಿಗೆ ಮತ್ತೆ ಹೆಂಗೆ ಅವಾಗ ಹೇಳಪ್ಪ ಇದು ಬಾಳ ಮಾತು ನನಗೆ ಮಾಡಾಕ್ ಹಚ್ಚಾರ ಏನ್ ಮಾಡಾಕತ್ತಾರ ಯಾರ ಇಷ್ಟ್ ಮಾತಲ್ಲ ಓನಿ ಅಮ್ಮನ ಪ್ರೀತಿನ ಅಂದ್ರ ಮುಗಿಸಿಬಿಟ್ಟಿರ ನೀವು ನಿಮ್ಮ ಕೋಳಿ ಅಂಗಡಿಯಾಗ ಅದನ್ನು ಸುರುವ ಎಮ್ಮಿ ಮಗನ ನನ್ನ ಕೋಳಿ ಅಂಗಡಿ ಬಂದು ಮಾಡು ಮಗನ ಏನ ಕೊಂದೇನ ಮುಂಗ ಎಣ್ಣೆ ಹಚ್ಚಿ ಹೊಯ್ಕೆ ದಿದ್ದು ಬಂದೆ ಸತ್ಯ ಮಗನೇ ಏನ್ ಮಾಡ್ತೀರಿ ಮಾಡ್ತೀನಿ ಮಾಡ್ತಿದ್ದೆ ಏನ್ ಮಾಡಕ್ಕಾಕು ಹೊಡ್ಯಾಕ್ ಹೋಗ್ತಿದ್ವಿ ನೋಡೋಣ ಅವನ ಮಾಡಕ್ ಹೋಗಿದ್ದೆ ಮಾಡಿದಿಲ್ಲ ಯಪ್ಪ ಬಾಳ ಅವಸರ ಮಾಡ ತಡ್ಕೊಂಡ್ರೆ ಹೋಗ್ಕೊಂತಿ ಇಲ್ಲಾಂದ್ರೆ ಪಟ್ನ ಹಾಡ್ಲಿಕ್ಕೆ ಶಕ್ತಿ ಅಂತ ನನಗೆ ಏನ್ ರೋಗ ಮಾಡಿ ಎಲ್ಲಿ ಮಟ್ಟ ತಡ್ಕೋಬೋದ ನಾನು ತಡ್ಕೊಳ್ಳಿಲ್ಲ ಅಂದ್ರ ನೀನ್ ನನ್ನ ಕೈಯಾಗ ಕೊಡ್ತೀರಿ ಒಂದು ಮುತ್ತಿನ ಕೂಸು ನಡಿಯ ನಿಮ್ಮ ನಡಿ ನನ್ನ ಬಂಗಾರ ಅಪ್ಪ ಇಲ್ಲ ಒಂದೊಂದು ಮಾತು ಬೆಲ್ಲ ನಿನಗ ಅಪ್ಪ ಇಲ್ಲ ಒಂದೊಂದು ಮಾತು ಬೆಲ್ಲ ದೇವೇಂದ್ರ ಲೇ ದೇವೇಂದ್ರ ನೀನೊಬ್ಬ ಸಮಾಜ ಸುಧಾರಣೆ ಮಾಡುವ ವ್ಯಕ್ತಿಯಾಗಿದ್ದುಕೊಂಡು ಈ ಊರಿನಲ್ಲಿ ನನ್ನಷ್ಟಕ್ಕೆ ನಾನು ಬದುಕುವ ಮಾನವಂತನ ಹೆಂಡತಿಯ ಶೀಲವನ್ನು ಸುರಿಗೈದು ಅಷ್ಟೇ ಅಲ್ಲ ನನ್ನ ಕಿರಿಯ ತಮ್ಮನ ಕಿವಿಯಲ್ಲಿ ದುರ್ವಿಚಾರದ ಬುದ್ಧಿಯನ್ನು ತುಂಬಿ ರೈತರ ಮನೆಯ ಮಾನವನ್ನು 3 ಕಾಸಿನ ದುಡ್ಡಿಗೆ ಮಾರದಿಯಲ್ಲೋ ಪಾಪಿ ನಿನ್ನಂತ ವಿಷಕಂಠನ ಕತ್ತರಿಸಲು ಕಲಿಯುಗದ ಸಂಗೊಳ್ಳಿ ರಾಯಣ್ಣನಾಗಿ ಬಂದಿದ್ದಾನೆ ಈ ಹಾರು ಮತದ ರೈತನ ಮಗ ಕಲಿಯುಗದ ರಾಯಣ್ಣ ಲೇ ಬಚ್ಚ, ನಿನ್ನಂತ ಸಾವಿರಾರು ಸಂಗೊಳ್ಳಿ ರಾಯಣ್ಣರು ಈ ಕಂಪನಿ ರೇಗದಲ್ಲಿ ಈ ತಾಲೂಕಿನಲ್ಲಿ ಎತ್ತು ನಿಂತ ಈ ಕೆಟ್ಟ ಕಾಳಿಂಗ ಸರ್ಪವನ್ನು ಮಟ್ಟ ಹಾಕಲು ಸಾಧ್ಯವಿರಲಿ ಸೋನೆ ರಾಯಣ್ಣ. ಇವತ್ತು ಈ ನಿನ್ನ ಕೆಟ್ಟ ಸಾಮ್ರಾಜ್ಯವನ್ನು ಧ್ವಂಸ ಮಾಡುವುದೇ ನನ್ನ ಹಠ ದೋಷ ನನ್ನ ದುರಾಚಾರ ಸಾಮ್ರಾಜ್ಯವನ್ನು ಹಾಳು ಮಾಡಲು ಸಲ್ಲವನ್ನು ಅಂತ ಕೈಯಲ್ಲಿ ಕೊಂಡೆ ಹಿಡಿದುಕೊಂಡು ಬಂದವರನ್ನು ಅವರ ಕೋಟೆಯಿಂದವರ ಹೊಂಡವನ್ನು ಕತ್ತರಿಸದಲ್ಲಿ ಹಕ್ಕ ಹಾಕಿದರೆ ಎಳಸಲಾರದ ಎನಕೆ ಅಂತ ಮಾಡಿ ತೋರಿಸಿದ್ದಾರೆ ಈ ಗೌಡಿಕೆಯ ದೇವೇಂದ್ರ. ಸುಮ್ಮನೆ ಇಂದಿನಿಂದ ನಾನು ನಿನ್ನ ಚಡ್ಡಿ ದೋಸ್ತನೆಂದು ನಿನಗೆ ಪ್ರಾಣ ಭಿಕ್ಷೆ ನೀಡುತ್ತೀರಿ. ಮೊದಲು ನನ್ನ ಊರಿಗಣ್ಣಿನಿಂದ ಕಣ್ಣು ಮರೆಯಾಗಿ ಹೋಗಲೇ ರಾಮ ಹೋಗು. ನೀನು ಗಂಡಿನ ಹುಲಿಯಾದರೆ ನಾನು ಹುಲಿಯನ್ನೇ ಪಳಗಿಸಿ ಅದರ ಮೇಲೆ ಸವಾರಿಯಂತೆ ಮಾಡಿ ಕುಳಿತುಕೊಂಡು ಬರುವ ಹುಲಿಗಳ ರಾಜ ಎಂದರೆ ನಮ್ಮ ಕಡುವೇರಿ ಕೈಯಲ್ಲಿ ಕೊಂಡೆ ಹಿಡಿದುಕೊಂಡು ನಮ್ಮ ಅರಣ್ಯಗಳಿಗೆ ಪ್ರವೇಶ ಮಾಡಿದ್ರಲ್ಲ ಈ ಕೀಳು ಜಾತಿಯ ಜಾತಿ ಎತ್ತಿ ಮಾತನಾಡಿದರೆ ನಿನ್ನ ಜನ್ಮವನ್ನೇ ಜಲಾಡಿಸಿ ಬಿಡುವೆ ಸೊಕ್ಕಿನ ಅಮಲಿನಲ್ಲಿ ತೇಲಾಡುತ್ತಿರುವ ಧನಿಕ ಕುಂಡಿಗಳೇ ಬೆಳ್ಳಿ ಹಿಡಿದರೆ ಇವನು ಕವಿ ಚಕ್ರವರ್ತಿ ಮಹರ್ಷಿ ಹೊತ್ತು ಹಿಡಿದರೆ ವೀರ ಮದಕರಿ ಒಟ್ಟಿ ಹಿಡಿದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ನೇರ ರಾಕ್ಷಸರೇ ಇವತ್ತು ನನ್ನ ಕೈಯಿಂದ ನಿಮ್ಮಂತ ದುಷ್ಟರ ಸಂಹಾರ ಜೈ ವೀರೇಶ್ವರ. ವೀರೇಶ್ವರ.
ಎತ್ತಿದರೆ ಅಣ್ಣನೆಂಬುದನ್ನು ಮರೆತು ನೀ ತನ್ನ ಕೊಡ್ಲಿಯಿಂದ ನಿನ್ನ ರುಂಡವನ್ನೇ ಕತ್ತರಿಸಿ ಎಮ್ಮೆಲ್ಲೆಯವರ ಬಾಗಿಲಿಗೆ ತೋರಣ ಕಟ್ಟುತ್ತೇನೆ ಎಚ್ಚರ. ಕೊಟ್ಟ ಮಾತಿನಿಂದ ದಿಟ್ಟ ಹೆಜ್ಜೆ ಇಡುವ ವ್ಯಕ್ತಿ ಎಂದರು ನೀನೆ. ಲೇ ರಾಮ, ನೀನು ಸೇರಿಕೊಂಡು ಹುಲಿಯ ಪುಲಿಯಂತೆ ನನ್ನ ಕಾರ್ತಾನು ಕಟ್ಟಡವನ್ನು ಕೆಡವಲು ಸಾಕಷ್ಟು ಪ್ರಯತ್ನ ಪಟ್ಟಿರಿ. ಅದು ನಿಮ್ಮಿಂದ ಸಾಧ್ಯವಾಗಲಿಲ್ಲ. ಆದರೆ ಈ ದೇವೇಂದ್ರ ತಲೆ ಕೆಟ್ಟು ನಿಂತರೆ ನಿಮ್ಮಂತರ ಮುಟ್ಟಿಡಿದ ಮುನ್ನಕ್ಕೆ ಬರುವ ಮುಂಡೆ ಮಕ್ಕಳನ್ನು ಮುಂದೆ ಬರುವ ಖತರ್ನಾಕ್ ದೇವೇಂದ್ರ ಅಲ್ವಾ? ದೇವೇಂದ್ರ ಅಣ್ಣ ತಮ್ಮಂದಿರಲ್ಲಿ ಕಡ್ಡಿ ಆಡಿಸಿ ಅವರ ಮನಸ್ಸು ಒಡೆಯುವ ಗಂಡಸಲ್ಲ, ಗಂಡಸ್ತನವಿಲ್ಲದ ನಪುಂಸಕ. ನಿನ್ನಲ್ಲಿ ನಿಜವಾಗಿಯೂ ಸೂರತನದ ರಕ್ತ ಹರಿಯುತ್ತಿದ್ದರೆ ವೈರಿಗಳೆದುರು ನಿಂತು ಯುದ್ಧ ಮಾಡಿ ಗೆಲ್ಲಬೇಕು. ಆವಾಗ ಗೊತ್ತಾಗುತ್ತದೆ ನಿನ್ನ ಪೌರುಷತನದ ಬಣ್ಣ. ಏ ರಾಮ, ನಮ್ಮ ಎಮ್ಮೆಲ್ಲೆವರಿಗೆ ಗಂಡಸ್ತನದ ನರವೆಲ್ಲೊಂದು ಬೊಗಳುವ ಎಲ್ಲ ಕಳ್ಕೊಂಡು ಚೌಗಪ್ಪನಾದರೂ ಇದು ನಿನ್ನ ಮಾಡುವುದು ಬಿಟ್ಟಲ್ಲವೇ ಪುಣ್ಯ. ಮೈ ಬಗ್ಗಿಸಿ ದುಡಿಯಲಾರದೆ ಹಣದ ಆಸೆಗೆ ದುಷ್ಟ ಶ್ರೀಮಂತರು ಮಲಗಿದ ಹಾಸಿಗೆಯನ್ನು ತೆಗೆಯುತ್ತಾರೆ. ಈ ನೀಚನು ಇನ್ನಷ್ಟು ಹಣ ಕೊಟ್ಟರೆ ಗಂಡರನ್ನು ತಂದು ಪಕ್ಕದಲ್ಲಿ ಹಾಕ್ತೀರಿ. ಅಕ್ಕ ತಂಗಿಯರನ್ನು ತಂದು ಮಂಚಕ್ಕೆ ಹಾಕುವ ನಿಮ್ಮಂತ ತಲೆ ಹಿಡಿದ ಸೊಳೆ ಮಕ್ಕಳನ್ನು ಸರ್ವನಾಶವಾಗಿ ಮಾಡುವವರೆಗೂ ಈ ಕೊಪ್ಪಿದ ಧನಿಕರ ಜಾತಿಯವರು ಈ ಸಮಾಜದಲ್ಲಿ ಅಂತರ್ಮಾರಾಟ ಆಡುತ್ತಲೇ ಇರುತ್ತಾರೆ. ಏನಾಗ ನನ್ನ ದಾರಿಗೆ ಮುಳ್ಳಾಗಬೇಡ, ದೂರ ಸರಿ. ನಮ್ಮ ಮನೆಗೆ ಮೂತ್ರ ಮಾಡುವ ಕೆಲಸ ಮಾಡುವುದಿಲ್ಲ ಈ ನಾಗೇಂದ್ರ. ಎಮ್ಮೆಲ್ಲೆಯವರೇ, ನೀವು ಹೂ ಅಂದ್ರೆ ಸಾಕು, ಎತ್ತು ಬಿಡುತ್ತೇನೆ. ಈ ಊರಾಗ ಈ ಮಗನ ಬಾಳ ಊರಿಗೆ ಬಿಡ್ರಿ. ಒಮ್ಮಿಗೆ ಓಂ ನಮಃ ಶಿವಾಯ ಅಂದ್ಬಿಡ್ರಲ್ಲ. ನನ್ನ ದೇಹದಲ್ಲಿರುವ ಒಂದೊಂದು ನರ ನಾಡಿಗಳಲ್ಲೂ ಸತ್ಯ, ನ್ಯಾಯ, ನೀತಿ, ಧರ್ಮ ಎಂಬ ಉಪಕಾರ ಎಂಬ ಪಂಚತತ್ವಗಳು ತುಂಬಿಕೊಂಡಿದ್ದಾವೆ ವಿನಃ ನಿಮ್ಮಂತ ಪಾಪಾತ್ಮರ ಪೆರಂಬುದರ ರಕ್ತ ಹರಿಯುವುದಿಲ್ಲ. ನೀವು ನನ್ನನ್ನು ಕೊಂದರೂ ಸಹಿತ ನನ್ನ ಮನಸ್ಸು ಬದಲಾಗುವುದಿಲ್ಲ. ಈ ರಾಮ ನುಡಿದಿದ್ದೇ ಮಾಡಿ ತೋರಿಸುವ ಜಾಯಮಾನ. ಇಲ್ಲ ತಲಗ ಒಣ ಜಂಬ ಕೊಚ್ಚಿಕೊಂಡು ಹುಲ್ಲು ಕಡ್ಡಿಯಂತೆ ಸುಟ್ಟು ಹೋಗಬೇಡ. ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲವೆಂದು ಹೊರಟು ಹೋಗು. ಇಲ್ಲವಾದರೆ ಪ್ರತಿವಾದಿಸಲು ಬಂದರೆ ನೀ ತಾತ ಕೊಡ್ಲಿಯೇ ನಿನಗೆ ಮೃತ್ಯುವಾಗುವುದು ಖಂಡಿತ. ಮೆಚ್ಚಿದೆ ಸಾಗರ, ಮೆಚ್ಚಿದೆ. ನಿತ್ಯವೂ ನಿನ್ನ ಸುಖಕ್ಕಾಗಿ ಜೀತದ ಹಾಡಿನಂತೆ ದುಡಿದು ಹಣ ಕೊಟ್ಟು ಕಳಿಸಿ ದೊಡ್ಡ ವಿದ್ಯಾವಂತನಾಗಲೆಂದು ಹಾರೈಸಿದ ನನ್ನಂದರಿಗೆ ಈ ಲಪಂಗರ ಮಾತು ಕೇಳಿ ನನಗೆ ಹಾದರದ ಪಟ್ಟ ಕಟ್ಟಿದೆ. ಇನ್ನೊಬ್ಬರಿಗೆ ಕಾರ್ಯತನದ ಅಪವಾದ ಹೊರಿಸಿ ಜೈಲಿಗೆ ಕಳಿಸಿದೆ. ಆದರೆ ನೀನು ದೊಡ್ಡ ಅಧಿಕಾರಿಯಾಗುತ್ತೆ ಎಂದು ತಿಳಿದಿದ್ದೆ. ನೀನು ಕೆಟ್ಟ ಕಾಳಿಂಗ ಸರ್ಪಗಳಿಗೆ ಮಾತ್ರ ಹಾಕುತ್ತೆ ಎಂದು ಭಾವಿಸಲಿಲ್ಲ. ನಮ್ಮ ಬಾರದು ಬಪ್ಪದು ತಪ್ಪದು. ನಮ್ಮ ಪ್ರಾಯಶ್ಚಿತ್ತಕ್ಕೆ ಅನುಗುಣವಾಗಿ ಏನು ನಡೆಯಬೇಕಾಗುತ್ತದೆಯೋ ಅದು ನಡೆದೇ ನಡೆಯುತ್ತದೆ. ಅಣ್ಣ, ನಿನ್ನ ನೀತಿ ಬೋಧಕದ ಮಾತುಗಳು ನನಗೆ ಅವಶ್ಯವಿಲ್ಲ. ಸರಳ ಮರ್ಯಾದೆಯಿಂದ ನಿಮ್ಮ ಮನೆಯಿಂದ ಕಾಲು ಕೀಳ್ತಿ ಹೋಗಿಲ್ಲ. ನಿನ್ನ ಎಲೆಯ ಮೇಲೆ 4 ಸುವರ್ಣ ಹೊತ್ತು ಚಂಡಿಡಿದವರದ ಅರ್ಪಿಸಲೇ. ತಮ್ಮ, ನೀನಾಡುವ ಮಾತು ಸತ್ಯ. ಈ ಸಮಾಜದಲ್ಲಿ ಸತ್ಯ, ನ್ಯಾಯ, ನೀತಿಯಿಂದ ಬದುಕುವ ಮಾನವರಿಗೆ ಇದೇ ಸ್ಥಿತಿ. ಸಾಗರ ಹುಲಿಯಂತೆ ಹೋರಾಡುವ ವೀರವಂಶದಲ್ಲಿ ನಿನ್ನಂತ ಒಬ್ಬ ನೆರೆಯ ಬುದ್ಧಿಯ ಮಂಗು ಹುಟ್ಟಿದರೆ ಇದ್ದು ಸತ್ತಂತೆ. ದೇವೇಂದ್ರ, ಈಗ ಹೋಗುತ್ತೇನೆ. ಆದರೆ ಇಂದೆಲ್ಲ ನಾಳೆ ನಿಮ್ಮ ಕರ್ಮದ ನಾಟಕದ ಮುಕ್ತಾಯದ ಪದರ ಹೇಳುವ ಗಂಡು ಹಾಲು ಮತದ ರೈತರ ಮಗ ಎನ್ನುವುದು ಮರಿಬೇಡಲೇ ಮುಟ್ಟಾಡ್ರಿ. ನನ್ನ ತುಟ್ಟತನಕ್ಕೆ ಪರದ ಎತ್ತನೆ ಹೇಳುವ ಮಂಚನೆ ನಿನ್ನನ್ನು ಎಂಬ ಲೋಕಕ್ಕೆ ಕಳಿಸಿಬಿಡುತ್ತಾನೆ ಈ 3 ಲೋಕದ ಗಂಡರ ಗಂಡ. ಬುದ್ಧಿ ಇಲ್ಲದವನ ಜುಜಾಡುವುದು ಸರಿ ಅಲ್ಲ. ನಮ್ಮ ಅಣ್ಣಂದಿರಿಗೆ ಇನ್ನು ಮುಂದೆ ಯಾವ ಪಾಠ ಕಲಿಸಬೇಕೆನ್ನುವ ಪುಸ್ತಕ ನನ್ನ ಹತ್ತಿರ. ಸಾಗರ, ನಾನು ಯಾವುದು ಹೂವು ಎಂದು ನಂಬಿದ್ದೆ, ಇಂದು ಅದೇ ಹೂವು ಹಾವಾಗಿ ಕಚ್ಚಿತು. ನಮ್ಮ ತುಂಬಿದ ಧರ್ಮದ ಸಂಸಾರದಲ್ಲಿ ಒಬ್ಬೊಬ್ಬರನ್ನು ಕತ್ತಿ ಸಾಯಿಸುತ್ತದೆ ಎಂದು ತಿಳಿದಿರಲಿಲ್ಲ. ಆದರೆ ನಮ್ಮ ಒಂದು ಮಾತು, ಈಗ ನೀನು ಯಾರ ಮಾತು ಕೇಳಿ ನಮ್ಮ ತುಂಬಿದ ಸಂಸಾರ
ಸಾಗರ್, ಇನ್ನು ನನಗೆ ಎಷ್ಟು ಹಣ ಬೇಕು ಕೇಳುತ್ತಾ ಧಾರಾಳವಾಗಿ ಕೊಡುತ್ತೇನೆ. ಯಾಕೆಂದರೆ ಈ ತಾಲೂಕಿನಲ್ಲಿ ನನ್ನ ವಿರುದ್ಧ ನೇಮ ಚಿತ್ರವ ಆಲಮತದ ಮನೆ ಹೊಡೆದು ಹೋದ ಗಾಜಿನ ಪುಡಿ ಅಂತೆ. ಇನ್ನು ಮುಂದೆ ಈ ತಾಲೂಕಿನಲ್ಲಿ ನನ್ನದೇ ದರ್ಪ, ನನ್ನದೇ ಸರ್ವ ಅಧಿಕಾರ. ಎಲ್ಲರಿಗೂ ಕಾಲಿಗಾಯುವ ರೈತ ವಿಚಾರಗಳ ಗುಂಪು ಕಟ್ಟಿಕೊಂಡು ಬಿಡಾಡಿ ಮಗನ ಮನೆ ಹತ್ರ ಹಾಳು ಬಿದ್ದ ದೇಗಳು ನಂತಾಯಿತು. ಇನ್ನು ಏನೇ ಇದ್ದರೂ ನಮ್ಮದೇ ಕಾರ್ಬಾರು. ಇಷ್ಟು ದಿನ ಹಿಡಿದ ಸಮೀಕ್ರ ಇವತ್ತು ಬೆಟ್ಟ ಹೊಂದ್ಕೊಂಡ್ರೆ ಇನ್ನು ಮುಂದೆ ನಮಗೆ ಶುಕ್ರ ದೇಶ ಕೆಲವಾದ ನೋಡ್ರಿ. ಹಂಗ ಈ ಸಂತೋಷವನ್ನು ಹಂಚಿಕೊಳ್ಳಬೇಕಾದ್ರೆ ಬಾರಿ